हाय फ्रेंड्स, वेलकम बैक टू माय चैनल। नहीं चेनाइर अंदी नानू कूड़ा चेनी। सैटर्डे संडे मुगीत, हेंगे मुगीत अंत गोतागलिल्ल, कण्णु मुच्चि कण्बिडो अष्टरल्लि सैटर्डे संडे मुगीत। सो मंडे स्टार्ट आगिदे। सो इवत्तिन व्लॉग स्टार्ट माडिदिनि। नानु आस यूजुअल वाक् एक्सरसाइज योग एल्ल मुगीत। ಇವಾಗ ನಾನು ಫ್ರೆಶ್ ಆಗಿದ್ದೀನಿ. ಇದು ಸ್ನಾನ ಎಲ್ಲ ಮುಗಿತು, ಫ್ರೆಶ್ ಆಯಿತು. ಇವತ್ತು ತಲೆ ಸ್ನಾನ ಮಾಡಬೇಕಿತ್ತು, ತಲೆ ಸ್ನಾನ ಕೂಡ ಆಯಿತು. ಜೊತೆಗೆ ನಾನು ಹರಳೆಣ್ಣೆ ಹಾಕ್ಕೊಂಡಿದ್ದೆ. ಅದು ಹರಳೆಣ್ಣೆ ಹಾಕ್ಕೊಂಡಿದ್ದಾಗ ತುಂಬ ಹೊತ್ತು ಹಿಡಿಯುತ್ತೆ ನಮಗೆ ಸ್ನಾನ ಮಾಡೋದಕ್ಕೆ. ನಾವು ಏನಕ್ಕೆ ಹರಳೆಣ್ಣೆ ಹಾಕ್ಕೊಂಡಿದ್ದೀವಿ ಅಂತ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಈ ಒಂದು ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಯೂಶ್ವಲಿ ಬಾಣಂತನ ಟೈಮಲ್ಲಿ ನಾವು ಅತಿ ಹೆಚ್ಚಾಗಿ ನಾವು ಕೈಯೆಣ್ಣೆ ಯೂಸ್ ಮಾಡಬೇಕಾಗುತ್ತೆ. ಹರಳೆಣ್ಣೆ ಅಂತಲೂ ಕರಿತೀವಿ, ಕ್ಯಾಸ್ಟ್ರೋಲ್ ಆಯಿಲ್ನ ಯೂಸ್ ಮಾಡ್ತೀವಿ. ಸೊ ಆ ಆಯಿಲ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ನಾವು ತುಂಬ ಈ ಟೈಮಲ್ಲಿ ಬಾಣಂತನ ಟೈಮಲ್ಲಿ ತುಂಬ ಹೀಟಿನ ಪದಾರ್ಥ ತಿಂತಾ ಇರ್ತೀವಿ. ಸೊ ಅದೆಲ್ಲ ತಂಪಾಗಲಿ, ಮಗುಗೂ ಕೂಡ ಹೀಟ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೋಸ್ಕರ ನಾವು ಅತಿ ಹೆಚ್ಚಾಗಿ ಹರಳೆಣ್ಣೆ ಯೂಸ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಕೂಡ ಹರಳೆಣ್ಣೆ ಹಚ್ಕೋತಾ ಇದ್ದೀನಿ. ಜೊತೆಗೆ ನಾನು ಮುಂಚೆ ಪ್ರೆಗ್ನೆನ್ಸಿ ಮುಂಚೆ ಎಲ್ಲ ನಾನು ಕಾಮನ್ ಆಗಿ ಹೇರ್ ಆಯಿಲ್ ಯೂಸ್ ಮಾಡ್ತಾ ಇದ್ದು ಅಂತ ಅಂದರೆ, ನಾನು ಮುಂಚೆ ಯೂಸ್ ಮಾಡ್ತಾ ಇದ್ದು ಏರ್ ಆಯಿಲ್ ಅಂತ ಅಂದರೆ ಆಲ್ಮಂಡ್ ಏರ್ ಆಯಿಲ್ಲು. ಸೊ ಇದು ನನ್ನ ಫೇವ್ರೆಟ್ ಏರ್ ಆಯಿಲ್. ಜೊತೆಗೆ ನಾನ್ ಸ್ಟಿಕ್ಕಿ ಕೂಡ, 300% ವಿಟಮಿನ್ ಇ ಕಂಟೆಂಟ್ ಇರುತ್ತೆ. ಸೊ ಅಶೋರೆನ್ಸ್ ಕೊಡ್ಬೋದು, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದ್ರಿಂದ ತುಂಬಾ ಸ್ಟ್ರಾಂಗ್ ಅನಿಸ್ತು, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಕೂದಲು. ಆಮೇಲೆ ಜೊತೆಗೆ ಇದ್ರ ಫ್ರಾಗ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕಂತಲೇ ನನಗೆ ಇದು ತುಂಬಾ ಇಷ್ಟ ಈ ಏರ್ ಆಯಿಲ್. ಮುಂಚೆ ಇದನ್ನು ತುಂಬ ಬಳಕೆ ಮಾಡ್ತಾ ಇದ್ದೆ, ಬಟ್ ಇವಾಗ ಪೋಸ್ಟ್ ಪ್ಯಾಟರ್ನ್ ಪೀರಿಯಡಲ್ಲಿ ಇದ್ದೀನಲ್ಲ, ಸೊ ಆ ಟೈಮಲ್ಲಿ ನಾನು ಹರಳೆಣ್ಣೆ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ. ಮಗುಗೂ ಹೀಟ್ ಆಗದೆ ಇರಲಿ, ನನಗೂ ಕೂಡ ಹೀಟ್ ಆಗದೆ ಇರಲಿ ಅನ್ನೋ ಒಂದು ರೀಸನ್ಗೋಸ್ಕರ ಅದು ತುಂಬ ತಂಪು ಕೊಡುತ್ತೆ. ಹರಳೆಣ್ಣೆ, ಕೈಯೆಣ್ಣೆ ಏನಂತೀವಿ, ಕ್ಯಾಸ್ಟ್ರೋಲ್ ಆಯಿಲ್. ಸೊ ಅದಕ್ಕೋಸ್ಕರ ನಾನು ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಬ್ಲಾಗಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅತಿ ಹೆಚ್ಚಾಗಿ ಕೈಯೆಣ್ಣೆ ತುಂಬ ಇದು ಅಂತೆಲ್ಲ ಅಂದ್ಕೊಬೇಡಿ. ಸೊ ಇದೆಲ್ಲ ಒಂದು 3-6 ಮಂತ್ಸ್ ನೀವು ಯೂಸ್ ಮಾಡ್ತೀರಾ. ಸೊ ಅದಾದಮೇಲೆ ನಿಮ್ಗೆ ಯಾವುದು ಇಷ್ಟ ಬರುತ್ತೋ ಆ ಏರ್ ಆಯಿಲ್ಲೇ ನೀವು ಯೂಸ್ ಮಾಡಿ, ಪ್ರಾಬ್ಲಮ್ ಏನಿಲ್ಲ. ಬಟ್ ಅಂಟಿಲ್ 3-6 ಮಂತ್ಸ್ ಇದನ್ನು ಅವಾಗವಾಗ ಆಲ್ಟರ್ನೇಟಿವ್ ಡೇಸ್ ಆಗಲಿ ಅಥವಾ ವೀಕ್ಲಿ 1-2 ಟೈಮ್ಸ್ ಆದರೂ ನೀವು ಕ್ಯಾಸ್ಟರ್ ಆಯಿಲ್ ಹಚ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಸ್ಯಾಟರ್ಡೆ ಸಂಡೇ ಫೀಲಿಂಗ್ ಅಂತಲೇ ಅನ್ನಿಸ್ತಾ ಇದೆ. ಯಾಕಂತಂದರೆ ಇವತ್ತು ಮಂಡೇ ಅಂತ ಅನ್ನಿಸ್ತಾನೇ ಇಲ್ಲ, ಯಾಕಂದರೆ ಕ್ಲೈಮೇಟ್ ಕೂಡ ಹಾಗೆ ಇದೆ. ತುಂಬ ಒಂಥರ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಚೆನ್ನಾಗಿದೆ, ಒಂಥರ ನೋಡೋದಕ್ಕೆ ಚೆನ್ನಾಗಿದೆ. ಬಟ್ ಅದನ್ನು ನಾನು ಈ ಟೈಮಲ್ಲಿ ಔಟ್ಸೈಡ್ ಆಚೆ ಕಡೆ ಹೋಗಿ ಎಂಜಾಯ್ ಮಾಡೋದಕ್ಕಾಗಲ್ಲ, ಬಿಕಾಸ್ ತುಂಬಾ ಚಳಿ ಇರೋದ್ರಿಂದ ಮಗುಗೂ ಕೂಡ ಶೀತ ಆಗ್ಬೋದು ಅನ್ನೋ ಒಂದು ರೀಸನಿಂದ ನಾನು ಜಾಸ್ತಿ ಹೊರಗಡೆ ಹೋಗೋದಕ್ಕೂ ಆಗಲ್ಲ. ಮಾರ್ನಿಂಗ್ ನಾನು ವಾಕ್ ಹೋಗಿದ್ದಾಗ ಏನು ಅಷ್ಟೊಂದು ಇದ್ದಿರಲಿಲ್ಲ, ನಾರ್ಮಲ್ ಆಗಿತ್ತು. ಬಟ್ ಇವಾಗ ಸ್ಟಾರ್ಟ್ ಆಗಿದೆ. ಸ್ನಾನ ಮಾಡಿದ ತಕ್ಷಣ ನಾನು ಬಾಡಿ ಲೋಷನ್ ಏನೋ ಲೈಕ್ ಫೇಸ್ಗೆ ಅಂತ ಏನೋ ಸಪ್ರೇಟಾಗಿ ಹಚ್ಚಲ್ಲ, ನಾನು ನಾರ್ಮಲಾಗಿ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಿದ್ನಲ್ಲ, ಆ ಫೇರ್ ಆ್ಯಂಡ್ ಲವ್ಲಿನೇ ನಾನು ಫಸ್ಟು ಅಪ್ಲೈ ಮಾಡೋದು. ಸೊ ಇದು ಬಿಟ್ಟು ನಾನು ಬೇರೆ ಏನೂ ಅಪ್ಲೈ ಮಾಡಲ್ಲ. ಇದು ಸ್ಕಿನ್ ಕೇರ್ ಮಾಡ್ಕೋಬೇಕಂತಂದರೆ ಇದು ಒಂದು ರೀಸನ್. ನಾವು ಬಾಣಂತನದಲ್ಲಿದ್ದೀವಿ, ಸೊ ಇದನ್ನೆಲ್ಲ ಹಚ್ಚಬಾರ್ದು ಆ ಥರ ಏನಿಲ್ಲ. ಸೊ ನಮ್ಮ ಸ್ಕಿನ್ನ ಆದಷ್ಟು ಈ ಟೈಮಲ್ಲಿ ತುಂಬಾ ರಫ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಇದನ್ನೆಲ್ಲ ಸ್ವಲ್ಪ ಕೇರ್ ಮಾಡಬೇಕಾಗುತ್ತೆ. ಸೊ ನಾನಂತೂ ಯಾವತ್ತೂ ಮಿಸ್ ಮಾಡಿಲ್ಲ. ಸೊ ನನ್ನ ಸ್ಕಿನ್ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಆದ್ದರಿಂದ ನಾನು ಅಟ್ಲೀಸ್ಟ್ ಸ್ವಲ್ಪ ಲೈಟಾಗಾದರೂ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಬಾಡಿ ಲೋಷನ್ಸ್ ಆಗಿರ್ಬೋದು ಅಥವಾ ನೀವು ಏನೇ ಕ್ರೀಮ್ ಹಚ್ಕೊಳ್ಬೋದು. ಸೊ ನೀವು ಆರಾಮಸೆಯಾಗಿ ಹಚ್ಕೊಳ್ಳಿ. ಬಾಡಿ ಲೋಷನ್ ಕೂಡ
ಯೂಸ್ ಮಾಡ್ತೀನಿ. ಮುಂಚೆ ಕಾಮನ್ ಆಗಿ ಯೂಸ್ ಮಾಡ್ತಾ ಇದ್ದ ಬಾಡಿ ಲೋಷನ್ಸ್ ಅಂತ ಅಂದರೆ ವ್ಯಾಸ್ಲಿನ್ನೇ ನಾನು ಅದನ್ನೇ ಪ್ರಿಫರ್ ಮಾಡ್ತಾ ಇದ್ದು. ವ್ಯಾಸ್ಲಿನ್ ಬಾಡಿ ಲೋಷನ್ಸ್ ಸಿಗುತ್ತಲ್ಲ, ಸೊ ಅದನ್ನೇ ನನಗೆ ತುಂಬ ಕಂಫರ್ಟ್ನೆಸ್ ಇತ್ತು ಅದರಲ್ಲಿ. ಸೊ ಅದರ ಫ್ರ್ಯಾಗ್ರೆನ್ಸ್ ಇರ್ಬೋದು ನಂಗೆ ತುಂಬಾ ಇಷ್ಟ ಆಗ್ತಿತ್ತು. ಬಟ್ ಇವಾಗ ನಾನು ಚೇಂಜಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಈ ಸತಿ ನಾನು ಈ ಟೈಮಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಅನಿಯನ್ ಆಲ್ಮಂಡ್ಸ್ ಅಂತ ಈ ಒಂದು ಬಾಡಿ ಲೋಷನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ನನಗೆ ಸ್ಮೆಲ್ ತುಂಬಾ ಇಷ್ಟ ಆಯಿತು ಇದ್ರದ್ದು. ಫ್ರ್ಯಾಗ್ರೆನ್ಸ್ ತುಂಬಾ ಚೆನ್ನಾಗಿದೆ, ಹಾಗೂ ನನಗಿದು ಅಡ್ಜಸ್ಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ಟಿಲ್ ತುಂಬಾ ಅಡ್ಜಸ್ಟ್ ಆಗ್ತಿದೆ ನನಗೆ ಈ ಒಂದು ಬಾಡಿ ಲೋಷನ್ನು. ಐ ಆಮ್ ಜಸ್ಟ್ ಲವಿಂಗ್ ಇಟ್. ಇದು ತುಂಬಾ ಚೆನ್ನಾಗಿದೆ, ಒಂಥರ ನ್ಯಾಚುರಲ್ ಸನ್ಸ್ಕ್ರೀನ್ ಲೋಷನ್, ನಮಗೆ ಸನ್ಸ್ಕ್ರೀನ್ ಲೋಷನ್ ಏನು ಸಿಗುತ್ತೆ ಅದೇ ಥರನೇ ಇದು ಒಂದು ಫೀಲ್ ಆಗುತ್ತೆ. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನಾನು ಆಗಲೇ ಹೇಳ್ದಾಗೆ ಇದನ್ನೆಲ್ಲ ಬಾಡಿ ಲೋಷನ್ಸ್ನೆಲ್ಲ ಯೂಸ್ ಮಾಡಿ ಬಿಡಬೇಡಿ, ಸ್ಕಿನ್ ರಫ್ ಆಗೋದಕ್ಕೆ ಬಿಡಬೇಡಿ, ಡ್ರೈ ಆಗೋದಕ್ಕೆ ಬಿಡಬೇಡಿ. ಸೊ ಆದಷ್ಟು ಮಾಯ್ಚರ್ ಆಗಿ ಇಟ್ಕೊಳ್ಳೋಣ ನಮ್ಮ ಸ್ಕಿನ್ನ. ಸ್ಕಿನ್ ಎಲ್ಲ ಮಾಯ್ಚರ್ ಆಗಿದ್ದಷ್ಟು ನಾವು ಇನ್ನೂ ಹೆಂಗಾಗಿ ಕಾಣ್ತೀವಿ. ಸೊ ನಾವು ಹೆಂಗಾಗಿ ಫೀಲ್ ಆಗಬೇಕು ಅಂತಂದರೆ ಈ ಎಲ್ಲ ಅಭ್ಯಾಸಗಳನ್ನ ನಾವು ನಿಲ್ಲಿಸಬಾರ್ದು, ಯಾವುದೇ ಸಂದರ್ಭ ಬಂದ್ರೂ ಕೂಡ ಸ್ಟಾಪ್ ಮಾಡಬಾರ್ದು. ನಾವು ಪ್ರತಿನಿತ್ಯ ಯಾವ ರೀತಿ ಆ್ಯಕ್ಟಿವ್ ಆಗಿರ್ತೀವೋ ಆ ರೀತಿಯಾಗಿ ಆ್ಯಕ್ಟಿವ್ ಆಗಿರೋದಕ್ಕೆ ನಾವು ಟ್ರೈ ಮಾಡಬೇಕು. ಇನ್ಫ್ಯಾಕ್ಟ್ ನಾನು ಹಾಸ್ಪಿಟಲಲ್ಲಿ ಡೆಲಿವರಿ ಆಗಿದ್ದ ಟೈಮಲ್ಲೂ ಕೂಡ ನಾನು ಸ್ಕಿನ್ ಕೇರ್ನ ಬಿಟ್ಟಿರಲಿಲ್ಲ, ಅಲ್ಲೂ ಕೂಡ ನಾನು ಈ ರೀತಿಯೆಲ್ಲ ಮಾಡ್ಕೊಳ್ತಿದ್ದೆ. ಬಟ್ ನೋಡಿದವ್ರು ಏನು ಅನ್ಕೊತಿದ್ರೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಸ್ಕಿನ್ ಕೇರ್ನ ಬಿಟ್ಟಿರಲಿಲ್ಲ ಆವಾಗಲೂ ಕೂಡ. ಸೊ ಅದೇ ರೀತಿ ಮನೆಗೂ ಬಂದಾಗ್ಲೂ ನಾನು ಈ ಸ್ಕಿನ್ ಕೇರ್ನ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿದೆ ಈ ಒಂದು ಸ್ಮೆಲ್ ಫ್ರ್ಯಾಗ್ರೆನ್ಸ್ ಏನಂತಿದೆ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಯಾರಿಗೆಲ್ಲ ಯಾರಾದರೂ ಪರ್ಚೇಸ್ ಮಾಡಬೇಕು, ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕು ಅಂತ ಇದ್ದರೆ ಈ ಹನಿ ಆಲ್ಮಂಡ್ಸ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಈ ಒಂದು ಬಾಡಿ ಲೋಷನ್. ಫ್ರೆಂಡ್ಸ್, ಮಳೆ ಇನ್ನೂ ಜಾಸ್ತಿ ಆಗಿದೆ ಅಂದರೆ ಇನ್ನೂ ಅದು ಜಿಟಿ ಜಿಟಿ ಅಂತಿತ್ತಲ್ಲ ಇನ್ನೊಂದು ಸ್ವಲ್ಪ ಇನ್ನೂ ಜಾಸ್ತಿ ಆಗಿದೆ. ಒಂಥರ ಚೆನ್ನಾಗಿದೆ ಬಟ್ ಹೋಗೋಕ್ಕಾಗ್ತಿಲ್ಲ ನನಗೆ. ಮಳೆ ಅಂದರೆ ತುಂಬಾ ಇಷ್ಟ ಬಟ್ ಎಂಜಾಯ್ ಮಾಡೋದಕ್ಕೆ ಆಗ್ತಿಲ್ಲ, ಅದೇ ಬೇಜಾರಾಗ್ತಿದೆ ನನಗೆ. ಎಸ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಮತ್ತೆ ಈ ಒಂದು ವ್ಲಾಗಲ್ಲಿ ನಾನು ಎರಡು ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಕೈ ಎಣ್ಣೆ ಕ್ಯಾಸ್ಟ್ರೋ ಆಯಿಲ್ ಯಾಕೆ ಯೂಸ್ ಮಾಡ್ತೀವಿ ಜಾಸ್ತಿ, ಆಮೇಲೆ ಬಣ್ಣ ಟೈಮಲ್ಲಿ ಏನಕ್ಕೆ ಜಾಸ್ತಿ ಯೂಸ್ ಮಾಡ್ತೀವಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಹಾಗೆ ನಾನು ಯೂಸ್ ಮಾಡುವಂಥ ಬಾಡಿ ಲೋಷನ್ಸ್ ಯಾವುದ್ಯಾವುದು, ಅದೇನಕ್ಕೆ ನಾವು ಯಾವ ರೀತಿ ಸ್ಕಿನ್ ಕೇರ್ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ವೀಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಈ ಒಂದು ವ್ಲಾಗಲ್ಲಿ. ಸೊ ಇಷ್ಟ ಆಗ್ಕೊತೀನಿ. ಈ ಒಂದು ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವೀಡಿಯೋ.